Dear students, welcome back to my YouTube channel. I am your Raghunatha R. Social Science teacher, Government High School, Badavanalli, Madhugiri Taluk, Tumkur District. Dear students, in the last video, we learned about types of banks and types of bank account. In this video, we are going to learn about procedures to open bank account and advantages of opening bank account. Dear students, you are already aware how to open bank account. Opening a bank account is not a difficult task, it is very easy. There are 7 steps to open a bank account. They are, first one is, decide the type of account you want to open. First step is, decide the type of account you want to open. Dear children, you know about the types of account. They are saving bank account, current account, recurring deposit account, and term or fixed deposit account. Decide which type of account you want to open in the bank. Next step is, approach the bank of your choice and meet its office. After deciding to open a particular type of account, next you go to bank and approach the bank officer and inform him about your wish to open bank account. The bank officer will give you required form and instructions. The third step is, fill up the bank account form or proposal form. Fill up the bank account form or proposal form. When you receive the proposal form from the bank officer, then you fill up the particulars such as your name, address, occupation, and other details in proposal form. Along with the proposal form, bank provides specimen signature card. In this card, make 2 or 3 specimen signature. These signatures should not be changed. In recent days, bank needs passport size photos for the purpose of identification, and also bank need Aadhaar card. Aadhaar card is mandatory, it is compulsory. The fourth step to open a bank account is, give reference for opening your bank account. Bank normally require reference or introduction of the prospective account holder by any of the existing account holder. This reference or introduction is required to safeguard the interest of the bank. ಬ್ಯಾಂಕಿನಲ್ಲಿ ನಾವು ಹೊಸದಾಗಿ ಖಾತೆಯನ್ನು ಮಾಡಿಸಬೇಕಾದ್ರೆ ಈಗಾಗಲೇ ಬ್ಯಾಂಕ್ನಲ್ಲಿ ಖಾತೆಯನ್ನು ಹೊಂದಿರತಕ್ಕಂಥವರು ನಮ್ಮ ಪರಿಚಯವನ್ನು ಮಾಡಿಕೊಡ್ಬೇಕಾಗುತ್ತೆ ಅಥವಾ ನಾವು ಖಾತೆಯನ್ನು ಮಾಡಿಸ್ಬೇಕಾದ್ರೆ ಆ ಒಂದು ಪ್ರಪೋಸಲ್ ಫಾರ್ಮಲ್ಲಿ ನಿಗದಿತ ಸ್ಥಳದಲ್ಲಿ ಅವರ ಸಹಿಯನ್ನು ಮಾಡಬೇಕಾಗುತ್ತೆ ಕಾರಣ ಇಷ್ಟೇ ಬ್ಯಾಂಕ್ ಸುರಕ್ಷತೆಗಾಗಿ ಆ ಒಂದು ನಿಯಮವನ್ನು ಪಾಲನೆ ಮಾಡುತ್ತೆ ಸೊ ನಿಮ್ಮನ್ನು ಬ್ಯಾಂಕಿಗೆ ಪರಿಚಯಿಸ್ತಕ್ಕಂಥವರು ಬ್ಯಾಂಕಿಗೆ ಆಲ್ರೆಡಿ ಪರಿಚಯ ಆಗಿರ್ತಾರೆ ಹಾಗಾಗಿ ಬ್ಯಾಂಕಿಗೆ ಒಂದು ರೀತಿಯಾಗಿರ್ತಕ್ಕಂಥ ಭದ್ರತೆ ಸಿಗುತ್ತೆ ಆಮೇಲೆ ನಿಮ್ಮ ಬಗ್ಗೆ ಅವರಿಗೆ ಮಾಹಿತಿ ಗೊತ್ತಾಗುತ್ತೆ ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಈ ರೆಫರೆನ್ಸನ್ನು ಬ್ಯಾಂಕು ಕೇಳುತ್ತೆ
fifth step is submit the bank account form duly filled. Submit the bank account form duly filled. It is the fifth step. We provide address proof, PAN card, Aadhaar card, photograph along with the proposal form. The next step is the officer will verify all the particulars submitted. When we submit the filled proposal form, then bank officer checks the proposal form. If he is satisfied, he clears the proposal form. The last step is the initial amount is deposited in the bank through the challan. These are the seven steps to open a bank account. Dear children, these are the seven steps to open a bank account. Account form ಅಥವಾ ಅರ್ಜಿ ನಮೂನೆ ಅಂತ ನಾವು ಕನ್ನಡದಲ್ಲಿ ಏನು ಕರಿತೀವಿ, ಈ ಅರ್ಜಿ ನಮೂನೆಯನ್ನು ನಾವು ಬ್ಯಾಂಕಿನಿಂದ ಪಡೆದು ಅದರಲ್ಲಿ ಕೇಳಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ಸಂಪೂರ್ಣವಾಗಿ ಭರ್ತಿಯನ್ನು ಮಾಡಿ ಬ್ಯಾಂಕಿನ ಅಧಿಕಾರಿಗೆ ನಾವು ಸಲ್ಲಿಸಿದಾಗ ಸಂಬಂಧಪಟ್ಟಂಥ ಅಧಿಕಾರಿ ಅದನ್ನು ಪರಿಶೀಲಿಸಿ ಎಲ್ಲ ಮಾಹಿತಿಗಳು ಸೂಕ್ತ ಅಂತ ಅವನಿಗೆ ಅನಿಸಿದಲ್ಲಿ ಅವನು ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಾನೆ. ನಂತರ ನಾವು ಪ್ರಾರಂಭಿಕ ಮೊತ್ತವನ್ನು ಚಲನ್ ಮೂಲಕ ಬ್ಯಾಂಕಿಗೆ ಪಾವತಿಸಿದರೆ ನಮ್ಮ ಖಾತೆ ಬ್ಯಾಂಕ್ ಖಾತೆಯನ್ನು ತೆರೆತಕ್ಕಂಥ ಕಾರ್ಯ ಸಂಪೂರ್ಣವಾಗಿ ಮುಕ್ತಾಯಗೊಳ್ಳುತ್ತೆ. ಈ ರೀತಿ ಬ್ಯಾಂಕ್ನಲ್ಲಿ ನಾವು ಖಾತೆಯನ್ನು ತೆರೀಬೇಕಂದರೆ ಏಳು ಹಂತಗಳನ್ನು ನಾವು ದಾಟಬೇಕಾಗುತ್ತೆ ಅಥವಾ ಏಳು ಹಂತಗಳನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ. ಸೊ ಆ ಎಲ್ಲ ಹಂತಗಳನ್ನು ನಾವು ಯಶಸ್ವಿಯಾಗಿ ದಾಟಿದಾಗ ಬ್ಯಾಂಕಿನಲ್ಲಿ ಖಾತೆ ತೆರತಕ್ಕಂಥ ಕೆಲಸ ಸುಲಭ ಆಗುತ್ತೆ. ಡಿಯರ್ ಚಿಲ್ಡ್ರನ್, ನೌ ವಿ ಶಲ್ ಲರ್ನ್ ಅಬೌಟ್ ಅಡ್ವಾಂಟೇಜಸ್ ಆಫ್ ಬ್ಯಾಂಕ್ ಅಕೌಂಟ್ಸ್. ಬ್ಯಾಂಕಿನಲ್ಲಿ ಖಾತೆಯನ್ನು ತೆರೆಯೋದ್ರಿಂದ ನಮಗಾಗ್ತಕ್ಕಂಥ ಅನುಕೂಲತೆಗಳೇನು ಅನ್ನೋದನ್ನು ಈಗ ನಾವು ನೋಡೋಣ. ಸೊ ಬ್ಯಾಂಕ್ನಲ್ಲಿ ಖಾತೆ ತೆರೆಯೋದ್ರಿಂದ ಏನೇನು ಅನುಕೂಲತೆ ಆಗ್ತದೆ, ಏನೇನು ಅನುಕೂಲ ಆಗುತ್ತೆ ಅನ್ನೋದಂದರೆ, Dear students, now we shall learn about advantages of bank accounts. ಬ್ಯಾಂಕಿನಲ್ಲಿ ಖಾತೆಯನ್ನು ತೆರೆಯೋದ್ರಿಂದ ಆಗ್ತಕ್ಕಂಥ ಅನುಕೂಲಗಳೇನು ಅನ್ನೋದನ್ನು ಈಗ ನಾವು ನೋಡೋಣ. ಸೊ ಮೊದಲನೇದಾಗಿ, ಬ್ಯಾಂಕ್ ಅಕೌಂಟ್ ಫೆಸಿಲಿಟೀಸ್ ಸೇವ್ ಕಸ್ಟಡಿ ಆಫ್ ಮನಿ. ಬ್ಯಾಂಕ್ ಅಕೌಂಟ್ ಫೆಸಿಲಿಟೇಟ್ ಸೇವ್ ಕಸ್ಟಡಿ ಆಫ್ ಮನಿ. ಬ್ಯಾಂಕಿನಲ್ಲಿ ನಾವು ಇಡ್ತಕ್ಕಂಥ ಹಣ ಏನಿದೆ, ನಮ್ಮ ಹಣಕ್ಕೆ ಭದ್ರತೆಯನ್ನು ಬ್ಯಾಂಕು ನಮಗೆ ಒದಗಿಸಿಕೊಡುತ್ತೆ. ಅಂದರೆ ಬ್ಯಾಂಕ್ನಲ್ಲಿ ನಾವು ಖಾತೆ ತೆರೆಯೋದ್ರಿಂದ ನಮ್ಮ ಹಣವನ್ನು ಬ್ಯಾಂಕ್ನಲ್ಲಿ ನಾವು ಸುರಕ್ಷಿತವಾಗಿ ಇಡಬಹುದು. ನಮ್ಮ ಹಣಕ್ಕೆ ಭದ್ರತೆಯನ್ನು ಸುರಕ್ಷತೆಯನ್ನು ಬ್ಯಾಂಕು ಒದಗಿಸುತ್ತೆ. ಬ್ಯಾಂಕ್ ಅಕೌಂಟ್ ಹೆಲ್ಪ್ಸ್ ಇನ್ ಮೇಕಿಂಗ್ ಪೇಮೆಂಟ್ಸ್. ಬ್ಯಾಂಕ್ಗಳು ತಮ್ಮ ಖಾತೆದಾರರ ಪರವಾಗಿ, ತನ್ನಲ್ಲಿ ಖಾತೆಯನ್ನು ತೆರೆದಿರ್ತಕ್ಕಂಥ ವ್ಯಕ್ತಿಯ ಪರವಾಗಿ ಪಾವತಿಗಳನ್ನು ಮಾಡುತ್ತವೆ. ನಾವು ಯಾರಿಗೆ ಬೇಕೋ ಅವರಿಗೆ ಪೇಮೆಂಟನ್ನು ನಮ್ಮ ಪರವಾಗಿ ಬ್ಯಾಂಕ್ಗಳು ಮಾಡ್ತಾ ಹೋಗ್ತವೆ. KEB ಬಿಲ್ ಆಗಿರ್ಬೋದು, LIC ಕಂತುಗಳಾಗಿರ್ಬೋದು, ಇಂಥ ಅನೇಕ ಪಾವತಿಗಳನ್ನು ಬ್ಯಾಂಕ್ಗಳು ಖಾತೆದಾರನ ಪರವಾಗಿ ಮಾಡುತ್ತವೆ. ಬ್ಯಾಂಕ್ ಅಕೌಂಟ್ ಹೆಲ್ಪ್ಸ್ ಇನ್ ಕಲೆಕ್ಷನ್ ಆಫ್ ಮನಿ. ಅದೇ ರೀತಿ ಬ್ಯಾಂಕ್ಗಳು ಖಾತೆದಾರನಿಗೆ ಸಂದಾಯವಾಗಬೇಕಾಗಿರ್ತಕ್ಕಂಥ ಹಣವನ್ನು ಸ್ವೀಕರಿಸುತ್ತವೆ. ಸೊ ಇದು ಆಗಬೇಕಪ್ಪ ಅಂದರೆ ನಾವು ಬ್ಯಾಂಕಲ್ಲಿ ಅಕೌಂಟನ್ನು ಹೊಂದಿರಬೇಕು. ಆದ್ದರಿಂದ ಬ್ಯಾಂಕ್ ಅಕೌಂಟ್ ಹೆಲ್ಪ್ಸ್ ಇನ್ ಕಲೆಕ್ಷನ್ ಆಫ್ ಮನಿ. ಬ್ಯಾಂಕ್ ಅಕೌಂಟ್ ಹೋಲ್ಡರ್ಸ್ ಗೆಟ್ ಅಡ್ವಾನ್ಸಸ್ ಆ್ಯಂಡ್ ಲೋನ್ಸ್. ಬ್ಯಾಂಕಲ್ಲಿ ನಾವು ಖಾತೆ ತೆರೆಯೋದ್ರಿಂದ ಮತ್ತೇನು ಅನುಕೂಲ ಅಂತಂದರೆ, ನಾವು ಬ್ಯಾಂಕಿನಲ್ಲಿ ಸುಲಭವಾಗಿ ಸಾಲಗಳನ್ನು ತಗೊಳ್ಬೋದು. ನಾವು ಬ್ಯಾಂಕಲ್ಲಿ ಸಾಲ ತೊಗೊಳ್ಬೇಕು ಅಂತಂದರೆ ಬ್ಯಾಂಕಲ್ಲಿ ಅಕೌಂಟ್ ಇರಲೇಬೇಕು. ಅಕೌಂಟ್ ಇಲ್ಲಪ್ಪ ಅಂತಾರೆ ನಮಗೆ ಬ್ಯಾಂಕ್ಗಳು ಲೋನನ್ನು ಕೊಡೋದಿಲ್ಲ. ಬ್ಯಾಂಕ್ ಅಕೌಂಟ್ ಹೆಲ್ಪ್ಸ್ ಇನ್ ಸ್ಮೂತ್ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್. ಹಣಕಾಸಿನ ವ್ಯವಹಾರ ಸುಗಮವಾಗಿ ಸಾಗಲಿಕ್ಕೆ
ಬ್ಯಾಂಕ್ ಖಾತೆಗಳು ನಮಗೆ ಸಹಾಯಕ. ಬ್ಯಾಂಕ್ ಅಕೌಂಟ್ ಹೋಲ್ಡರ್ಸ್ ಕ್ಯಾನ್ ಗೆಟ್ ಸೇಫ್ ಡೆಪಾಸಿಟ್ ಲಾಕರ್ ಫೆಸಿಲಿಟಿ. ಒಬ್ಬ ಅಕೌಂಟ್ ಹೋಲ್ಡರ್ಸ್ ಹತ್ರ, ಒಬ್ಬ ಖಾತೆದಾರನ ಬಳಿ ಅಮೂಲ್ಯವಾಗಿರ್ತಕ್ಕಂಥ ಕಾಗದ ಪತ್ರಗಳು ಅಥವಾ ಬೆಲೆ ಬಾಳ್ತಕ್ಕಂಥ ಆಭರಣಗಳು ಅಥವಾ ಬೆಲೆ ಬಾಳ್ತಕ್ಕಂಥ ವಸ್ತುಗಳು ಏನಾದರೂ ಇದ್ದರೆ ಅದನ್ನು ನಾವು ಮನೇಲಿ ಇಟ್ಕೊಳ್ಳೋದು ಕಷ್ಟ ಅಂತ ಅನಿಸಿದರೆ ಅಂಥ ಕಾಗದ ಪತ್ರಗಳನ್ನು, ಬೆಲೆ ಬಾಳುವ ಆಭರಣಗಳನ್ನು ನಾವು ಬ್ಯಾಂಕಿನಲ್ಲಿ ಇಡಬಹುದು. ಇದಕ್ಕಾಗಿ ಖಾತೆದಾರನಿಗೆ ಸೇಫ್ ಡೆಪಾಸಿಟ್ ಲಾಕರ್ ಸೌಲಭ್ಯವನ್ನು, ಭದ್ರತಾ ಕಪಾಟು ಸೌಲಭ್ಯಗಳನ್ನು ಬ್ಯಾಂಕುಗಳು ಒದಗಿಸ್ತವೆ. ಈ ಭದ್ರತಾ ಕಪಾಟು ಸೌಲಭ್ಯ ಪಡಿಬೇಕು ಅಂತಂದರೆ ನಾವು ಬ್ಯಾಂಕಲ್ಲಿ ಅಕೌಂಟನ್ನು ಹೊಂದಿರಬೇಕು. ದೀಸ್ ಆರ್ ದ ಅಡ್ವಾಂಟೇಜಸ್ ಆಫ್ ಓಪನಿಂಗ್ ಬ್ಯಾಂಕ್ ಅಕೌಂಟ್. ಈ ಎಲ್ಲ ಅನುಕೂಲತೆಗಳು ನಮಗೆ ಯಾವುದರಿಂದ ಆಗುತ್ತೆ? ಬ್ಯಾಂಕ್ ಖಾತೆಗಳಿಂದ ಆಗುತ್ತೆ.